ಪ್ರಾಜೆಕ್ಟ್ ಅಂತ ಇವತ್ತಿದೆ. ಮೊದಲು ಮೊದಲು ಐದಲ್ಲ ಎಲ್ಲಾರ್ದು ಹೇಗೆ ನಡೆಸಿದ್ವಿ ಅದ ಹೇಳಿ. ಜಿನಿಯನ್ ಟೂರ್ನಮೆಂಟ್, ಜಿನಿಯನ್ ಟೂರ್ನಮೆಂಟ್, ನೋ ಡೋಪಿಂಗ್, ಎಲ್ಲ ಲಾಕ್ ಮಾಡಿ ಕಾಚಾ ಟೂರ್ನಮೆಂಟ್, ಯಾವುದೇ ರೀತಿಯಾದ ಡ್ರಗ್ಸ್ ಅಥವಾ ಬೇರೆ ಏನು ಕೊಡೋಕ್ಕೆ ಅವಕಾಶವಿಲ್ಲದೆ ನಡೆಸಿರ್ತಕ್ಕಂಥ ಟೂರ್ನಮೆಂಟು. ಇದರಲ್ಲಿ ಬಹುಮಾನ ವಿತರಣೆ ಮಾಡ್ತಾ ಇದ್ದೀವಿ. ಎಲ್ಲಾನು ಸಾಚಾನೇ ಬಿಟ್ಟಿದ್ದಾರೆ, ಯಾವುದೇ ರೀತಿಯಾದ ಇದು ನಡೆದಿಲ್ಲ, ಇದರಲ್ಲಿ ಚಿಕ್ಕ ಪುಟ್ಟ ಇದು ನಡೆದಿಲ್ಲ. ಏನಂತ ಡೋಪಿಂಗ್, ಡೋಪಿಂಗ್ ನಡೆದಿಲ್ಲ. ಈಗ ಬೆಂಗಳೂರಲ್ಲಿ ಫಸ್ಟ್ ಆಗ್ತದೆ ಕಣ, ಫಸ್ಟ್ ಟೈಮ್ ನಾವು ಇದು ನಡೆಸಿದ್ವಿ, ಯಾರು ನಡೆಸಿರಲಿಲ್ಲ, ಇದೇ ನಾವು ಫಸ್ಟ್ ಟೈಮ್ ನಡೆಸಿದ್ವಿ. ಅದರ ಬಹುಮಾನ ವಿತರಣೆ ಇಂದು ನಡೀತಾ ಇದೆ. ಎರಡಕ್ಕಿ ಬಿಡೋದು ನಮ್ಮದು, ಎರಡು ರೌಂಡ್ ಬಿಟ್ಟಿದ್ರು, ಬಿಟ್ಟಕ್ಕಿ ಬಿಡೋಂಗಿಲ್ಲ. ಅದರಲ್ಲಿ ಎಲ್ಲರೂ ಭಾಗವಹಿಸಿದ್ರು, ಎಲ್ಲರೂ ಚೆನ್ನಾಗಿ ನಡ್ಕೊಟ್ರು, ಚೆನ್ನಾಗಿ ನಡೀತು. ಈಗ ಬಹುಮಾನ ವಿತರಣೆ ಮಾಡ್ತಾ ಇದ್ವಿ. ಹೇಳಿ, ಮೊದಲನೇ ಬಹುಮಾನ ರಘು ನಾಗಚಂದ್ರ. ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ. ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಎರಡು, ಏಳು ಗಂಟೆ ಎರಡು ನಿಮಿಷ ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಹಂಗೆ ಸೆಕೆಂಡ್ ಎರಡನೇ ಅಕ್ಕಿ ಆರು ಗಂಟೆ ಆರು ನಿಮಿಷ ಪ್ರೈಸ್ ಅನೌನ್ಸ್ ಮಾಡಿ. ಪ್ರೈಸ್ 25,000 ಮೊದಲನೇ ಬಹುಮಾನ. ಎರಡನೇ ಬಹುಮಾನ ಮಿಸ್ಟರ್ ಲೋಹಿ, ಮೊದಲನೇ ಅಕ್ಕಿ 5:10, ಎರಡನೇ ಅಕ್ಕಿ 5:04, ಟೋಟಲ್ ಟೈಮು 10:14. ಈ ಕಡೆ ನೋಡಿ, ನೋಡಿ ಸರ್, ಸರ್ಟಿಫಿಕೇಟ್ ಕೊಡಿ. ಆ ಸರ್ಟಿಫಿಕೇಟ್ ನಿಂಗೆ ಇಟ್ಕೊಳಮ್ಮ, ಅದು ಅವ್ನು ಬರಲಿ, ಹಂಗೆ ಬರಲಿ, ಹಂಗೆ ಇಟ್ಕೊಳ್ಳಿ. ನೋಡ್ರಿ ಬಾಬು, ನಿಮ್ಮಲ್ಲಿ ಥ್ಯಾಂಕ್ ಯು. ಮೂರನೇ ಬಹುಮಾನ ಸಂತೋಷ್ ಭಟ್. ಕಡೆಯಿಂದ ಯಾರು ಬರ್ರಪ್ಪ, ಬಂದಿಲ್ಲ ಅಂದ್ರೆ ಹೆಂಗ್ರಿ? ಅದಾಗಲ್ಲ ಬಿಡ್ರಿ, ಬೇಡ್ರಿ, ಅವ್ರು ಬಂದಿಲ್ಲ ಅಂದ್ರೆ, ಅವ್ರು ಬಂದಿಲ್ಲ ಅಂದ್ರೆ ಬಿಟ್ಟಾಕ್ ಬರ್ರಪ್ಪ, ಅವ್ರು ಬಂದ್ರೆ ಕೊಟ್ಟು ಕಳ್ಸಿ, ಫೋಟೋ ಹೊಡೆದು ಕಳಿಸ್ರಿ. ಹೊರಗಡೆ ಹೊರಗಡೆ ಬರಕ್ ಆಗಿಲ್ಲ ಅವ್ರಿಗೆ. ಇಬ್ರು ಇದ್ ಕಡೆ ಹೆಂಗ್ ನೋಡಿ ಸರ್, 14,000 ಅವ್ರದ್ದು ಅಲ್ಲ ಇಲ್ಲಿ ತಿರುಗಿಸಿ ಸರ್, 14 ಮೂರನೇದು 14,000 ಅವ್ರದ್ದು ಬಾಬು. ನಾಲ್ಕನೇ ಬಹುಮಾನ ಶ್ರೀನಿವಾಸ್, 2:38, ಟೋಟಲ್ ಟೈಮ್ 8:42. ಐದನೇ ಬಹುಮಾನ ಕಾರ್ತಿಕ್, ಬನ್ನಿ ಇಲ್ಲಿ ಕಾರ್ತಿಕ್ ಬನ್ನಿ. ಮೊದಲನೇ ಅಕ್ಕಿ 2:55 ಆಗ್ತಾ ಇದೆಯಾ ಅದು, ಆಗ್ತಾ ಇದೆಯಾ? ಎರಡನೇ ಅಕ್ಕಿ 4:30 ಆಗ್ತಾ ಇದೆ. ಇಲ್ಲಿ ಇದು ಕೊಡಿ, ಹಾರ ಕೊಡಿ, ಬರೀ ವಿಡಿಯೋ ಮಾಡ್ತಾ ಇದೀವಪ್ಪ ನಾವು, ಅವ್ರು ಫೋಟೋ ಹೊಡಿತಾ ಇದಾರೆ. ಏ ಅವ್ರು ಇದು ಸೇಫ್ ಬರ್ಲಿ ರೀ, ಫೋಟೋ ಕಳಿ ಹಂಗೆ ಬನ್ನಿ. ನಮ್ಮ ಅಧ್ಯಕ್ಷರು ಹೇಳಿ, ಈಗ ಕಾರ್ಯಕ್ರಮ ತುಂಬಾ ಹಳೆ ಶೋಕ್ತಾರು, 1982 ಶೋಕಿ ಬಿಟ್ಟಿದ್ರು ಬಾಬಾ, ಹಿಂಗೆ ಹೊರಗಡೆ ಬನ್ನಿ, ಗುಂಡ ಹೊರಗಡೆ ಬಾ, ಸ್ಟಾರ್ಟ್ ಮಾಡಿದ್ದಾರೆ.
ಗೆದ್ದವ್ರದ್ದು ಒಂದ್ ಎಲ್ಲ ನಿಲ್ಲಿಸ್ಬಿಟ್ಟು ಐದ್ ಜನ ಅಧ್ಯಕ್ಷತೆ ವಹಿಸಿದಂತ ಸ್ಟೀವನ್ ಅವರು, ನಮ್ಮ ಹಿರಿಯರಾದಂತ ಪ್ರಕಾಶ್ ಅವರು, ಸರ್ ಬನ್ನಿ ಸರ್ ಸರ್ ಬನ್ನಿ, ನಮ್ಮ ಗಿರೀಶ್ ಅವರು ಎದ್ದೊಳಿ ಸರ್, ಎಲ್ಲ ಬರ್ರಪ್ಪ ಕ್ಯಾಮ್ರಾದಲ್ಲಿ ಬರ್ಬೇಕು, ಆಮೇಲೆ ಡ್ಯಾನಿ ಅವರು, ಬರ್ತೀನಿ ಬರ್ತೀನಿ, ಕಾರ್ತಿಕ್ ಅವರು ಬನ್ನಿ, ಕಾರ್ತಿಕ್ ಅವರು ನೀವೇ ಇಂಪಾರ್ಟೆಂಟ್ ಜಾಗ ಕೊಟ್ಟಿದ್ದೀರಾ, ಬನ್ನಿ ಬನ್ನಿ ಬನ್ನಿ. ಈಗ ವಿನ್ನರ್ಸ್ ಎಲ್ಲ ಒಂದ್ ಕಡೆ ವಾಲ್ಟಿ ಸಂಸ್ಥೆ ಅವ್ರಿಗೆ ಒಂದೆರಡು ಮಾತು ಹೇಳ್ಬೇಕು. ವಾಲ್ಟಿ ಪಾರಿವಾಳ ಸಂಸ್ಥೆ ಏನಿದೆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಇವ್ರು. ಈಗ ಇನ್ನ ಮುಂದುವರ್ಸ್ಕೊಂಡು ಇವಾಗ ಏನ್ ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿದಾರೆ ಅವರು, ಇದನ್ನ ಇನ್ನ ಒಂದ್ ಸ್ಟೆಪ್ ಮೇಲೆ ತಗೊಂಡು ಇನ್ನ ಇಡೀ ಕರ್ನಾಟಕ ಅಲ್ಲಿ ಇಡೀ ಭಾರತಕ್ಕೇನೆ ಪಾರಿವಾಳ ಶೋಕಿ ಏನು ಅಂತ ತಿಳಿಸ್ಬೇಕು. ಈ ಡೋಪಿಂಗ್ ಆಗಲಿ, ಅಲ್ಲಿ ಇಲ್ಲಿ ಕುತ್ಕೊಂಡು ಬಾವುಟ ಆಡ್ಸೋದಾಗಲಿ, ಮನೆ ಮೇಲೆ ಕುತ್ಕೊಂಡು ಛತ್ರಿ ಆಡ್ಸೋದಾಗಲಿ, ಅವೆಲ್ಲ ಕಟ್ಟಾಬಿಡ್ಬೇಕು. ಅಕ್ಕಿ ಏನಿದ್ರು ನಿಜವಾಗ್ಲೂ ಅದು ಅಕ್ಕಿ ಕೆಪಾಸಿಟಿನಲ್ಲಿ ಆಡ್ಬೇಕು, ಅದು ನಿಜವಾಗಿ ಶೋಕು ಶೋಕ್ದಾರರು ಮಾಡೋ ಕೆಲಸ. ಅದು ಯಾರೇ ಶೋಕ್ದಾರಾಗಲಿ, ಒಂದು ಪಾರವಾಳಗಾಗಲಿ, ಒಂದು ನಾಯಿಗಾಗಲಿ, ಇನ್ನೊಂದಕ್ಕಾಗಲಿ ಡೋಪಿಂಗ್ ಮಾಡಿ ಅದನ್ನ ಹಾಳು ಮಾಡಬಾರ್ದು, ಅದ್ರ ಜೀವನನೂ ತೆಗಿಬಾರ್ದು. ಅದು ಕರೆಕ್ಟ್ ಆಟನೂ ಅಲ್ಲ ಅದು. ಇವಾಗ ಯಾರಿಗೇ ಆಗಲಿ ಕುಡ್ದವನಿಗೆ ಓಡು ಅಂದರೆ ಎಷ್ಟು ದೂರ ಓಡ್ತಾನೆ, ಅವನು ಓಡ್ತಾನೆ ಬಟ್ ಅಡ್ಡಾದಿದ್ದೇ ಓಡ್ತಾನೆ. ಅದೇ ಕುಡಿದೇ ಇರೋನಿಗೆ ಓಡು ಅಂದರೆ ಫಾಸ್ಟ್ ಆಗಿ ಒಳ್ಳೆ ಚಾಲಕಾಗಿ ಓಡ್ತಾನೆ. ಅದು ಆಟ ಇಂಪಾರ್ಟೆಂಟ್, ಪ್ರಾಣಿ ಮುಖ್ಯ ಸರ್, ಆಟ ಇಂಪಾರ್ಟೆಂಟ್, ಎಲ್ಲದಕ್ಕಿಂತ ಹೆಚ್ಚಾಗಿ ಆಟ ಇಂಪಾರ್ಟೆಂಟ್. ಈ ಡೋಪಿಂಗ್ ಆಗಿ ರಾಕಿಗಳ ಆಟನೇ ಬೇರೆ ಏಟ್ಗಳು ಹೊಡಿತದೆ, ಒಂದೊಂದ್ಸರಿ ಏಟ್ ಹೊಡಿಯೋದಿಲ್ಲ. ಮೊನ್ನೆ ಯಾರೋ ಹಿಂಗೆ ಹೇಳ್ತಾ ಇದ್ರು, 13 ಓವರ್ ಒಂದು ಸಬ್ಜ ಆಡ್ತು, ನೆಕ್ಸ್ಟ್ ಡೇ ಬಿಟ್ಟಾಗ 9 ಓವರ್ ಆಗಿ ಏಟೇ ಹೊಡಿಲಿಲ್ಲ ಅಂತ. ಏಟ್ ಹೊಡಿಯೋಕ್ಕೆ ಯಾವತ್ತೂ ಏಟ್ ಹೊಡಿಲೇಬೇಕು, ಅದು ಅದು ಆಡಲೇಬೇಕು, ಛತ್ರಿ ಮೇಲೆ ಕುತ್ಕೊಳ್ಳೇಬೇಕು. ಒಂದ್ ದಿವಸ ಹೊಡಿತು, ಒಂದ್ ದಿವಸ ಬಿಡ್ತು ಅಂದ್ರೆ ಏನೋ ಪ್ರಾಬ್ಲಮ್ ಇದೆ ಅಲ್ಲಿ ಅಂತ ಅರ್ಥ. ಇದು ನೀಗೆ ಮುಂದುವರ್ಸ್ಕೊಂಡೋಗಿ, ಬಹಳ ಸಂತೋಷ ಆಯ್ತು ನನಗೆ. ಗೂಡ್ಗೆ ಬಾಗಿಲು ಹಾಕ್ತಾರಂತೆ, ಬೆಳಿಗ್ಗೆ ಪಂಚಾಯತ್ದಾರ ಬಂದು ಬಿಡ್ತಾರಂತೆ. ನಾನು ಯಾಕೆ ಹೇಳ್ತೀನಿ ಅಂದರೆ, ತುಂಬ ಕಷ್ಟ ಇದೆ ಮಾಡೋದು. ಟೂರ್ನಿಮೆಂಟ್ ನಡೆಸೋದು ಈಸಿ, ಅವ್ರು ಇವ್ರು ಮಾಡ್ತಾ ಇರೋ ಥರ ಮಾಡೋದು ತುಂಬ ಕಷ್ಟ ಇದೆ, ಎಲ್ಲರ ಜನದ ಕೈಯಲ್ಲಿ ಆಗಲ್ಲ. ಇದು ಇದು ಏನು ಅಂದ್ಬಿಟ್ಟು ನಾವು ಇಡೀ ಕರ್ನಾಟಕಕ್ಕೆ ತಿಳಿಸ್ಬೇಕು. ಇವಾಗ ಅರ್ಧ, ಐ ಆಮ್ ಸಾರಿ ಟು ಟೆಲ್, ಅರ್ಧ ಪಾರಿವಾಳ ಶೋಕ್ ಇವಾಗ ಏನಾಗಿದೆ ಅಂದರೆ ಕೆಟ್ಟ ಕೆರ ಹಿಡ್ದೋಗ್ಬಿಟ್ಟು. ಬರೀ ನಾನು ಮೊನ್ನೆ ಯಾರೋ ಹೀಗೆ ಮಾತಾಡ್ತಾ ಹೇಳ್ತಾಯಿದ್ರು, ಸರ್ ಪಂಚಾಯತ್ದಾರರು ಫಿಕ್ಸ್ ಮಾಡಿಬಿಡ್ತಾರೆ ಇವಾಗ ಅಂತ, ಆ ಮಟ್ಟಕ್ಕೆ ಹೋಗ್ಬಿಟ್ಟು. ಅದನ್ನೆಲ್ಲ ತೆಗೆದಾಕಬೇಕು, ಕ್ಲಿಯರ್ ಕ್ಲೀನ್. 10 ಅವರ್ ಆಡ್ತಾ, 5 ಅವರ್ ಆಡ್ತಾ ನೋಡಿ ಖುಷಿ ಆಗುತ್ತೆ. 13 ಅವರ್ ಆಡಿ ಒಂದು ದಿವಸ ಏಟ್ ಹೊಡಿಲಿಲ್ಲ ಅಂದ್ರೆ ಅದು ಕೇಳ್ಬೇಕು. ನಾವು 7 ಅವರ್ ಆಡಲಿ ಬಿಡಿ, 2 ಅಕ್ಕಿ ಆಡಿ, ಒಳ್ಳೆ ಆಟ, ಒಳ್ಳೆ ಕ್ಲೀನ್ ಆಗಿದೆ, ಅದ್ರ ಬಗ್ಗೆ ಏನು ಇನ್ನೊಂದು ಸಂಶಯ ಇಲ್ಲ. ಇನ್ನು ಚೆನ್ನಾಗಿ ಬೆಳೆಸಿದ್ದಾರೆ ನಿಮ್ಮ ಸಂಸ್ಥೆ, ಪ್ರೈಸ್ ಮನಿ ಕೊಡಿ, ನಮ್ಮ ಸಹಾಯ ನಿಮ್ಮ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಇನ್ನು ಮುಂದೆ ಹೋಗ್ತಾ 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 ಚೆನ್ನಾಗಿ ಮಾಡೋಣ. ಇದೇ ಸಂಸ್ಥೆ ಬ್ಯಾನರ್ ಕಾಣುತ್ತೆ, ಇರಲಿ ಪರವಾಗಿಲ್ಲ, ಹೀಗೆ ಮುಂದೆ ಚೆನ್ನಾಗಿ ಬಿಡಿ ಸರ್. ಇನ್ನೊಂದು ಮುಂದಿನ ವರ್ಷ ನಿಮ್ದೆಲ್ಲ ಇನ್ನ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೋತೀವಿ, ಪರವಾಗಿಲ್ಲ. ಓಕೆ, ಇವ್ರದ್ದು ಕೊಟ್ಬಿಡ್ತೀನಿ ತಾಳಿ, ಚನ್ನಪಣ್ಣದ ಅನಿಲಿಂದು, ಅನಿಲಿಂದ ಕೊಡಿ ಸರ್, ಅನಿಲಿಂದು ರಾಕಿದು ಅಲ್ಲೇ ಇದೆ ನೋಡಿ, ಹೆಸರು ಬಂತು ಬಾಬುದು, ಬಾಬುದು ಹ್ಮ್ ರಾಕಿದು ಬುಕ್ಸಿ. ಅಯ್ಯೋ ಬನ್ನಿ ಬನ್ನಿ ಬನ್ನಿ, ಇನ್ನ ಈ ಕಡೆ ಬನ್ನಿ, ಫೋಟೋ ಹೊಡ್ರಿ, ಅವ್ರು ಈ ಕಡೆ ಬನ್ನಿ, ನೀವು ಇಲ್ಲಿ ಬನ್ನಿ, ಮುಂದೆ ಬರ್ರಿ, ಅದಕ್ಕೆ ಇಲ್ಲಿ ಇಲ್ಲಿ ಇಸ್ಮಾಯಿಲ್ ಇನ್ನೇ ಯಾರಿದ್ದೀರಾ? ಅಡ್ರೆಸ್ ಆಗಿರೋ ಸರಿ ಇರೋದು.
ನೋಡಿ ಸರ್ ಎಲ್ಲ ನಿಮ್ಮ ಮೊಬೈಲ್ ಕಳಿಸಿದೀರಿ, ಇದು ನಿಮ್ದು, ಇನ್ನು ಯಾರ್ದಿದ್ದಾರೆ ಕೊಡಿ ನಿಮ್ದು ನೋಡ್ರಿ ಇಲ್ಲಿ ನೋಡಿ ಒಂದ್ಸಲಿ ಅಲ್ಲೊಂದ್ಸಲಿ ನೋಡಿ ಪರವಾಗಿ ಪರವಾಗಿ ಸರ್ ಪಂಚಾಯತಿ ಅವ್ರು ಒಂದು ಕೊಟ್ಟಿಲ್ಲ ಪಾಪ ಇವ್ರದ್ದು ಮಾತಾಡಕ್ಕೆ ಆಗಿದೆ ಆನ್ ಮಾಡಿದ್ದೆ ಎಲ್ಲ ಫುಲ್ ಮಾಡ್ಬಿಡ್ಲಾ ಎಲ್ಲ ಆಚೆ ಹೋಗ್ತಾರ.